ಬೇಟೆಯನ್ನು ವೈರತ್ವದಿಂದಲೇ ತೆಗೆಯಬೇಕು. ಹಾಗೆ ಸಾಧಿಸಿಬಿಟ್ಟೆ ನನ್ನ ಛಲ. ಇನ್ನು ಮುಂದೆ ಈ ಊರಿಗೆ ನಾನೇ ದೊರೆ, ಕರ್ಮ ಸಾಮ್ರಾಟದ ದೊರೆ. ಈ ಹುಚ್ಚು ಹಳ್ಳರಿಗೇನು ಗೊತ್ತು ಈ ಕೌರವರ ಮುದ್ದಿನ ಕಾರ್ಯಸ್ಥಳ. ಚೀರಾಡಲೇ ಚೀರಾಡು ನರಕದ ನಾಯಿ, ನಿನಗಾಗಿ ಕಾದಿದೆ ನರಕ ಕುಂಡಲದ ದಾರಿ. ವಾಹ್ ವಾಹ್ ವಾ ರಣಜಿತ್, ಈ ಬೇಟೆ ಇಂಥ ಇಕ್ಕಟ್ಟದಲ್ಲಿ ಸಿಕ್ಕಾಕಿಕೊಳ್ಳುತ್ತೆ ಅಂತ ನಾನು ಯೋಚನೆನೂ ಮಾಡಿದ್ದಿಲ್ಲ. ರಣಜಿತ್, ಈ ಬೇಟೆಯ ಪರಿಸ್ಥಿತಿ ಹೇಗಾಗಿದೆ ಗೊತ್ತಾ? ಹುಲಿಗಳ ಬಾಯಿಗೆ ಇಲಿ ಸಿಕ್ಕಂತಾಗಿದೆ. ವಿಕ್ರಾಂತ್, ನೀನು ಸೃಷ್ಟಿಯ ನಿಯಮವೇ ಹಾಗೆ ಶಿವಕಾಂತ್ ಗೌಡ. ಕಾಲಚಕ್ರ ತಿರುಗಿದಂತೆ ಲೋಕದ ನಿಯಮವೂ ಬದಲಾಗುತ್ತದೆ. ಲೇ ಹಾದರಕ್ಕೆ ಹುಟ್ಟಿದ ಸೂಳೆ ಮಗನೇ, ಅನ್ಯಾಯವಾಗಿ ನನ್ನ ತಂದೆ ತಾಯಿಯನ್ನು ಕೊಂದು ಹಾಕಿದೆಯಲ್ಲ, ಇದೇ ಸಮಯಕ್ಕಾಗಿ ಕಾದು ಕುಳಿತಿದ್ದೆ ಬೂದಿ ಮುಚ್ಚಿದ ಕೆಂಡದಂತೆ. ನಿಲ್ಲು ವಿಕ್ರಾಂತ್, ಈ ಬೇಟೆ ನನ್ನದು, ಇದನ್ನು ನಾನು ಬೇಟೆ ಆಡುತ್ತೇನೆ. ಇಲ್ಲ ರಣಜಿತ್, ಈ ಬೇಟೆಗೋಸ್ಕರನೇ ಇಲ್ಲಿವರೆಗೂ ಕಾಯುತ್ತಿದ್ದೆ. ನಾನು ಬದುಕಿದ್ದೆ ಈ ಬೇಟೆಗೋಸ್ಕರ. ಬೇಡ ವಿಕ್ರಾಂತ್, ದಯವಿಟ್ಟು ನನ್ನ ಬೇಟೆಯನ್ನು ನೀನು ಅಡ್ಡ ಬರಬೇಡ. ಇದು ನನ್ನ ಬೇಟೆ. ಇಲ್ಲ ರಣಜಿತ್, ಇಲ್ಲ. ಈ ವಿಷಯದಲ್ಲಿ ನೀನು ನನ್ನ ವೈರಿಯಾದರೂ ಪರವಾಗಿಲ್ಲ, ಈ ಬೇಟೆಯನ್ನು ನಾನೇ ಆಡಲೇಬೇಕು. ಜ್ಯೋತಿ, ರಣಜಿತ್, ಎಂಥ ಮೋಸ ಮಾಡಿಬಿಟ್ಟಿಯೋ. ನನ್ನ ಪಾಲಿನ ಬೇಟೆಯನ್ನು ನೀನು ಬೇಟೆ ಆಡಿದೆಯಲ್ಲ ರಣಜಿತ್, ನಿನ್ನ ಸಾಹಸ ಮೆಚ್ಚಬೇಕಾದದ್ದೇ. ನಿಜವಾಗಲೂ ಬಲೆ ಚತುರನು ನೀನು. ನೀನು ನಿಜವಾಗಲೂ ಸಿಡಿದೆದ್ದ ಸಿಪಾಯಿ ರಣಜಿತ್, ಸಿಡಿದೆದ್ದ ಸಿಪಾಯಿ. ರಣಜಿತ್, ಅಣ್ಣ, ಕರ್ಮ ಎಂಬ ಕರ್ಮದ ಬಳ್ಳಿಯ ಬೇರನ್ನು ಕಿತ್ತೊಗೆದು ಬಿಟ್ಟೆನಣ್ಣ, ಕಿತ್ತೊಗೆದು ಬಿಟ್ಟೆ. ಶಬ್ಬಾಷ್ ರಣಜಿತ್, ಶಬ್ಬಾಷ್. ನೀನು ನನ್ನ ತಮ್ಮನಾಗಿ ಹಳ್ಳಿಯ ಕೀರ್ತಿಯನ್ನು ತಂದು ಬಿಟ್ಟೆ ತಮ್ಮ, ಹಳ್ಳಿಯ ಕೀರ್ತಿಯನ್ನು ತಂದು ಬಿಟ್ಟೆ. ನಿನ್ನನ್ನು ನನ್ನ ತಮ್ಮ ಎಂದು ಅನ್ನುವುದಕ್ಕಿಂತ ಶಿಸ್ತಿನ ಸಿಪಾಯಿ ಎಂದು ಹೇಳುತ್ತೇನೆ. ತಮ್ಮ, ಕಾರ್ಗಿಲದಲ್ಲಿ ವಿಜಯ ಸಾಧಿಸಿ ಭಾರತದ ಹೆಮ್ಮೆಯ ಪುತ್ರನಾಗಿ ಓಡಾಡಿದ ನೀನೊಬ್ಬ ಸಿಪಾಯಿಯಾಗಿ ತಮ್ಮ, ಸಿಪಾಯಿಯಾಗಿ. ರಣಜಿತ್, ನೀನೊಬ್ಬ ಸಿಡಿದೆದ್ದ ಸಿಪಾಯಿ ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತೇನೆ ತಮ್ಮ, ಹೆಮ್ಮೆಯಿಂದ ಹೇಳಿಕೊಳ್ಳುತ್ತೇನೆ. ಇದೇನು ರವಿರಾಜ್, ಶಿವಕಾಂತ ಗೌಡನ ಕೊರೆ? ಇದು ಕೊಲೆ ಎಲ್ಲ ಶೇಷ, ಕರ್ಮದ ಬೇಲೆ. ಯಾಕೋ ನಿನಗೆ ಸಂತೋಷವಾಗಲಿಲ್ಲವೇನೋ? ಜೈಲಿಗೆ ಹೋಗಬೇಕಲ್ಲೋ. ಹೋದರಾಯಿತು ಬಿಡೋ ಶಶಾಂಕ್, ಅದಕ್ಕೇಕೆ ಹೆದರುವೆ? ರಣಜಿತ್, ನಿನ್ನ ಕೈಯಲ್ಲಿರುವ ಆಯುಧ ಇಲ್ಲಿ ತಾ.
ಯಾಕಣ್ಣ? ನೀನು ಸುಮ್ಮನೆ ತಾರು. ನೀನು ನಾನು ಹೇಳಿದ ಹಾಗೆ ಕೇಳಬೇಕು. ಪೊಲೀಸರು ಬಂದ ಮೇಲೆ ನಾನೇ ಮಾಡಿದ್ದು ಅಂತ ಹೇಳಬೇಕು. ನಾನು ಹೇಳಿದ ಹಾಗೆ ನೀವು ಎಲ್ಲರೂ ನಡೆದುಕೊಳ್ಳಬೇಕು. ರವಿರಾಜ್, ನೀನು ಜೈಲಿಗೆ ಹೋಗಬೇಕಾಗಿಲ್ಲ, ನಾನೇ ಹೋಗುತ್ತೇನೆ. ನೋಡು ವಿಕ್ರಾಂತ್, ನಾನು ಹೇಳಿದ ಹಾಗೆ ನೀನು ಕೇಳಬೇಕು. ಈ ವಿಷಯದಲ್ಲಿ ನೀವು ಯಾರೂ ಭಾಗವಹಿಸುವ ಹಾಗಿಲ್ಲ. ನಾನೇ ಕೊಲೆ ಮಾಡಿದ್ದು, ನಾನೇ ಜೈಲಿಗೆ ಹೋಗುವುದು. ನೀನು ತುಂಬಾ ಹಠಮಾರಿ ರವಿರಾಜ್. ಹಾ ಜ್ಯೋತಿ ತಂಗಿ ಬಾಮ್ಮ. ಅಣ್ಣ, ಈ ಜೋಡಿ ಜನ್ಮದ ಜೋಡಿ ತರಾನೇ ಇದೆ ಅಲ್ಲಣ್ಣ. ಹೌದಪ್ಪ, ತುಂಬಾ ಸಂತೋಷ. ಈ ಜೋಡಿ ಜನ್ಮದ ಜೋಡಿ. ಬರೀ ಕೈ ಕೈ ಕೂಡ್ಸುದು ಯಾಕ್ರಿ ಮಾಲಕ್ರ? ಮಾಲಿ ಹಾಕೇ ಬಿಡ್ರಲ್ಲ. ಆಚಾರಿ, ಏ ಆಚಾರಿ, ಬಾರೋ. ಯಪ್ಪ, ಇಲ್ಲಿ ನಮ್ದು ಮಾಲಕ್ರ ಲಗ್ನ ಮಾಡೋದ ಬೌಡ್ದೌಡ್ ಹಾರ ಕೊಡೋರಿಗೆ ಒಂದ್ ಯಾರು. ಬಾರವಾ, ಅವಸರದಾಗ ಹುಟ್ಟಿದ ಮಗಳ ಮದಿವಿ ಮದಿವಿ ಅಂತಿದ್ದಿಲ್ಲ. ಬಾ ಮಾಡ್ಕೋ ಮದಿವಿ. ಇದೆ ಅಂತ ಮದ್ವಿ ಬೇಡ ನೀನು. ಮುತ್ತವ್ರ, ನೀವು ಮಂತ್ರ ಚಾಲು ಮಾಡ್ರಿ. ಓಂ ತದೇವ ಲಗ್ನಂ ಸುದಿನೆಂತು ದೇವಂ. ಶೆಟ್ಟಿ, ಹಾ ರೀ. ಊಟಕ್ಕ ಏನಾರ ಮಾಡ್ಸಿ ಇಲ್ಲ? ಯಪ್ಪ, ನಮ್ದು ಹೊಟ್ಟೆ ಹತ್ರ ಹರ್ಕೊಳಕತ್ತದೋ ಮಾರ. ಎಲ್ಲ ಮಾಡ್ತೀನಿ, ಮೊದಲ ಲಗ್ನ ಮುಗಿಸು. ಆಯ್ತಾಯ್ತು. ತಾರಾಬಲಂತು ಚಂದ್ರಬಲಂ ಅಂದಿಗಿಂದಿ ತಿಂತಿರಲಿಲ್ಲ ಮತ್ತ. ವಿದ್ಯಾಬಲಂ ದೈವಬಲಂ ತು ದೇವ. ಶೆಟ್ಟಿ, ನನ್ನ ದಕ್ಷಿಣ ಯಾರು ಕೊಡೋರು? ಇವ ಏನ್ ಲಗ್ನ ಮುಗಿಸಂಗ್ ಕಾಣಲ್ಲ. ಇವ ಬರೀ ಕೂಳ ದಕ್ಷಿಣ ಕೊಡ್ತೀನಿ ಮಾಡು. ಓ ಮಾರಾಯ, ಶಿವಮೂರ್ತ ಶಿವಲಗ್ನಂ ಗಟ್ಟಿ ಮೇಳ ಗಟ್ಟಿ ಮೇಳ. ಬರೆಲ್ಲರೂ ಊಟ ಮಾಡೋದು. ಹಾ ಆಚಾರ್ಯ, ನೀವು ಪಾಳಿ ಹತ್ತಿರ ನಾ ಬರ್ತೀನಿ ಅಂತ ನೀವು ಹೋಗ್ಬಿಡ್ರಿ. ದಕ್ಷಿಣ ಕೊಡ್ರಿ ಮೊದಲ. ನಾ ಇಸ್ಕೊಂಡ್ ಬರ್ತೀನಿ ನಡಿ. ಓ ಮಾರಾಯ, ನೀ ಏನ್ ಗಂಟು ಬಿತ್ತಿದಿ ನನಗ? ಒಳೆ ಕರ್ಕೊಂಬಂದಲ್ಲಿ ನಿನಗನ. ನಾ ಬರ್ತೀನಿ ನಡಿ. ನಾ ಹೇಳ್ತಿ ಕರ್ಲಿಕತ್ತಲ್ಲ, ಮತ್ತೆ ದಕ್ಷಿಣ ಕೊಡ್ರು. ಹಾ ಕೊಡ್ತೀನಿ, ಇಸ್ಕೊಡ್ತೀನಿ. ಹಾಕೊಂಡ ಸೈಡಿ ನಿಂದ್ರ ನೋಡ ಹಂಗ. ಮದ್ವಿ ಅಂತ ಮುಗ್ದಂಗಾತು. ಸುಮ್ಮನೆ ಯಾಕೆ ಊರ್ದೆ ಖರ್ಚು ಮಾಡಿ ಲಗ್ನ ಮಾಡ್ಬೇಕ್ರಿ? ಅದ ರೊಕ್ಕ ಬಡ ಬಕ್ರಿ ಕೊಟ್ರ ಪುಣ್ಯ ಆದ್ರೂ ಬರ್ತೈತ್ರಿ. ಹೇ ದೇವ, ನಮ್ಮೆಲ್ಲರನ್ನು ಒಂದುಗೂಡಿಸಿದ ಆಂಜನೇಯನಿಗೆ ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ. ದೀನಬಂಧು ಕಲಾದೇವಿಗೆ ಪಾಲಿಸು ಹರ ಗುರು ಮಾರುತೇಶಗೆ.